कॉर्पोरेटर सरी ते कॉर्पोरेटर सरी आगे ऐरिया सरी होते मेन जडे सरी हूँ कॉर्पोरेटर यार आगे ना दुड कटी नान ओट तक अंत नान कल हूँ बिटे ना मन कुट्रे कल आगत अब नान हम नोड स्पाट ऐन केस आगे बरी मा ऊद्रेनो हेंगो अन्नदे भय आयता इते इन्ने नावंतू बडवरु मनेगिने कट्टक आगल्ल नमगे स्वंत मनेने आद्रूनुवे नम तकोळ्ळदे तोंद्रेयल्लि तकोंडिद्दीवि इन कटो कष्ट अल्वा सद्य कटक आगो गवर्नमेंट कड़े स्वल्प हेल्प मा चरंडी चरंडी के अम्मीर बारी तो हिंसा वस्ती जग इंदूर उतदल नावंतु बारी सख्त कष्ट बिंदी ಏನ ಗವರ್ನಮೆಂಟ್ ಕಡೆಯಿಂದ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನೀವು ಯಾವಾಗಲೂ ಹೋಗಿ ನಿಮ್ಮ ಕಾರ್ಪೊರೇಟರ್ ನಿಮ್ಮ ಏರಿಯಾ ಕಾರ್ಪೊರೇಟರ್ ನಾವು ಏರ್ಪೆಟ್ ಕೇಳಿದ್ವಿ ಅವರು ಹೇಳಿದ್ರು ನಿಮ್ಮ ಮನೆ ಎಲ್ಲ ಇನ್ನು ಚೆನ್ನಾಗೈತಮ್ಮ ನಿಮಗೆಲ್ಲ ಏನು ಮಾಡ್ಕೊಡಕ ಆಗಲ್ಲ ಈಗ ಅಂತ ಹೇಳಿದ್ರು ಸೋ ಇವಾಗ ನಮ್ಮ ಚಾನೆಲ್ ಮುಖಾಂತರ ನಿಮ್ಮ ಕಾರ್ಪೊರೇಟರ್ ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಮಗೆ ಹೇಳಿದ್ರೆ ಒಂದ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಒಳ್ಳೇದು ಅಂತ ನಾವು ಕೇಳ್ಕೊತೀವಪ್ಪ ಹಾಕಿದೀವಿ ಕೇಳಿದ್ರೆ ವೋಟ್ ಹಾಕಿದೀವಿ ಅಲ್ಲ ನೀವು ವೋಟ್ ಆದ್ಮೇಲೆ ಹಾಕಾದ್ಮೇಲೆ ತಾನೇ ನಿಮ್ಮ ಕಾರ್ಪೊರೇಟರ್ ಗೆದ್ದಿರೋದು ಗೆದ್ದಿರೋದು ಹೌದು ಹೌದು ಅವರು ನಮಗೆ ಇನ್ನು ಏನು ಹೆಲ್ಪ್ ಮಾಡಿಲ್ಲ रोड दलको मोरियां का बंदोबस्त करको सभी अपना सहूलत करको दें दे हमें भी बमड़िया मार मार को बसो को बैठ को थूक को छोड़ दी 25 साल से है मैं एरिए में क्या प्रॉब्लम मोरी भर जाती है मोरी में कचरा लगा डालती है मोरिया सभी भर को रहती ये मोरिया एक महीने से बढ़ रही सुमी मोरिया पक कर को दियो कर कौन भी आग पक करने वाला नहीं है ये कई झाड़ मलिया को कचरा झाड़ को कचरा ले लग कैसा करिए कैसा जिंदगी करना सो जब गणेश नगर में देखो जो देते मोरिया कितना पक दे तलियों से ना निसार मस्जिद के पास भी जाकर देखो जो ये क्या भी सहूलत नहीं है लावारिस अम्मा बाबा कितनी अम्मा भी नहीं बाबा भी नहीं वैसा मोहल्ला ही तुम्हें कॉर्पोरेटर को तुम्हारे कभी भी जाकर तुम्हारी तकलीफ सुनाए फोन आकर को बुलाती है मैं फोन आकर कभी भी उन्हें देख को ही आती जाती देखती होगा कराती कभी बता छोटी हमने बहुत तकलीफ है ये रोड का ये मोरी का ये घर के सामने की मोरी जाकर देखो तो कीड़े पड़ी वो घर वाले की मोरी करने भी कीड़े पड़ी उन्होंने आंख बोल रही यहाँ मेघ बमड़ी मार मार कर थूको छोड़ वाली सब नहीं है हम कचरा सुबह को लेने जो नहीं तुमने दूसरा कचरा डालने की सहूलत नहीं है तो उस वजह से अपने मोरे में डालना पड़ता मजबूरन डालना पड़ता कल तो ये गई मोहल्ले वाले जरा जरा भाती इधर के उधर वाले बकेटों का टोकरियां का ले लगा खाती दान को डालते हैं और बारिश आते का था पूरा कचरा इधर आता है पूरा साफ हो जाता है बारिश आता ना जब बारिश आया तो पूरा कचरा क्या होता है इधर वहां से इधर पूरा ढोले का था वो लेका को हवा स्टाफ हो जाता वो स्टाफ होने के बाद उसे पैक कराना कौन भी कराती नहीं सर यहाँ कचरा लेके जाने के लिए गाड़ी नहीं आ रही क्या गाड़ी आती है वो मेन रोड में आती इधर नहीं आती होते कुछ स्टाफ होती इधर गली में नहीं आती गली में बोले तो आते नहीं आने होता नहीं ऑटो वाले बोलती ऑटो वाले बोलते चलो ऑटो वाले नहीं आने वाला यहाँ तो खड़ा ना कहा ये जगह में खड़ा को पूरे लाखों दलों बोलना वो भी करते नहीं तो कॉर्पोरेट करने वाले वो भी बोलते नहीं गाड़ी यहाँ कचरे की नहीं आती करके कॉर्पोरेटर को बोले सब भी बोले भेज रू बस तुम्हें भेज को आ रही तुम्हारे घर को तुम्हारे एरिया में आ रही आ रही इसको बोलते झाड़ने वाले भी आ रही बोलते हैं कोई नहीं आते कौन भी नहीं आता आते से कब को लगा जैसा हो रहा है नजदीक नजदीक आज तक सब आते हैं इलेक्शन नजदीक आने में आती है आपको देखते हैं देखो अगर तुम्हारा हालात लेकिन देखो भी क्या भी करते नहीं तवज्जो देते नहीं उसे खाली सुन ले कुछ ले आते होता है क्या भी काम करते नहीं अब तुम्हें लोग देख रहे मोहल्ला कैसा आएगा को बोलकर इसे क्या भी कार्रवाई नहीं कर रही हूँ रहमान मस्जिद का नहीं देखो पूरा ये एक साधे सर का बना ले तो मोरी पानी चले आता आराम से पाँच भी रख लेती है आदमिया
ऐसा मोहरी बना लग जाएगा तो बीमारियां पैदा होती क्लीन करा कर। अच्छा मोहरी बना कर है, पानी पास नहीं हो रहा है क्या? पानी पास होने की दूर की बात है, देखो वहाँ डेढ़ अड़ी की मोहरी है, यहाँ कई कुछ अड़ी अड़ी की मोहरी रोज क्या है गली में, उसे क्या करना, स्लोप बना लेना, स्लोप बना ले तो कचरा भी पाक कर लेती है आदमी, ग्राम में पाकी सफाई रहती है, नहीं सुनते लारी तो हर दिन भी आने नहीं होता, देखो उधर वाल जगह बना के सेठ का मेन चौड़ा बना के पानी आने जाने सत्यनगर दल्ली अभिवृद्धि केस आगे अंत याकंद्रे मोरी मासदारे प्रॉब्लम ऐन आगे ಅದೇ ಪ್ರಾಬ್ಲಮ್ ಅಂದ್ರೆ ಇದು ಕಚ್ಚರ ಗಾಡಿ ಬರ್ಬೇಕಿತ್ತು ಅದ್ ಬರಲ್ಲ ಅದು ಮೇನ್ ಇಲ್ಲಿ ಬರ್ಬೋದು ಗಾಡಿ ಬರಲ್ಲ ಅಂತೀರಾ ಅವರು ಮೇನ್ ಇಲ್ಲಿ ಕಾರ್ಪೊರೇಟ್ ರಿಸ್ಪಾನ್ಸ್ ತಗೋಬೇಕು ಅವ್ನು ತಗೊಳ್ಳಲ್ಲ ಮನೆಯಲ್ಲಿ ಕೂತ್ಕೋಬಿಟ್ಟೆ ನಾನು ಹುಡುಗನ್ಗೆ ಬಂದು ಬಿಟ್ಬಿಟ್ಟೆ ನಾನು ಮಾಡಿಸ್ತಾ ಏನಾಗುತ್ತೆ ಹುಡುಗ ಕಾರ್ಪೊರೇಟರ್ ಯಾರಾಗಿರೋದು ಬಂದಿಲ್ಲ ಮೇಡಮ್ ಇಲ್ಲ ಇಲ್ಲ ಮೇಡಮ್ ಬಂದ್ರೆ ಯಾವಾಗ ಅಂದ್ರೆ ಇವಾಗ ನೋಡಿ ಮಳೆ ಬಸ್ಸು ಫುಲ್ ಮನೆಯಲ್ಲಿ ಎಲ್ಲ ನೀರು ಬಂದ್ಬಿಟ್ಟಿದೆ ಅವನ್ ಬರೋದ್ ಯಾವಾಗನೆ ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟು ಏನಾಗಿದ ಇಷ್ಟನಾ ಆಯ್ತು ಬಿಡಿ ಕಳಿಸ್ತೇನೆ ಅದು ಹೇಳೋದ್ ಮಾತು ಯಾವಾಗ ಗಾಡಿ ಬಂದಿಲ್ಲ ಮೊದ್ಲು ಇದ್ರು ಕಾರ್ಪೆಟರ್ ಹಸ್ರತ್ ಅಂತ ಮಳೆ ಹೆಂಗ್ ಬೀಳ್ತಾ ಅವ್ರು ಮಳೆಯಲ್ಲಿ ಬಂದ್ಬಿಡ್ತಾ ಇದ್ರು ಮಳೆಯಲ್ಲಿ ಬಂದ್ಬಿಟ್ಟು ಜೆ ಸಿ ಬಿ ತರೋದು ಇವಾಗ್ಲೂ ಅಷ್ಟೇನೆ ಏನ್ ಮಾಡೋದು ಅದೇನ್ ಮಾಡ್ಬೇಕು ಏನ್ ಅನುಕೂಲ ಮಾಡ್ಕೊಡ್ಬೇಕು ಇವ್ರಿಗೆ ಅದ್ ಮಾಡ್ಕೊಡ್ತಾ ಇದ್ರು ಇವ್ರ ಹಂಗಲ್ಲ ಸ್ವಲ್ಪ ರೈಸ್ ಆದ ತಕ್ಷಣ ಯಾರು ಮನೆ ಲೇಡೀಸ್ ಕಳಿಸ್ಬಿಡೋದು ಅವ್ರಿಗೆ ಸರ್ವೆ ಮಾಡ್ಕೊಂಡು ಬಂದ್ಬಿಡಿ ಅಂತ ಇವನ್ ಬರಲ್ಲ ಇವನ್ ಬಂದ್ರೆ ನಾನು ಒಂದೇ ಮಾತಾಡೋದು ಅವನು ನಾನು ಓಟ್ ದುಡ್ಡು ಕೊಟ್ಟು ನಾನು ಓಟ್ ತಗೊಳ್ಳಿರೋದಲ್ಲಿ ಅಂತ ದುಡ್ಡು ಕೊಟ್ಟಿದ್ದೀನಿ ನಿಮ್ಮ ಏರಿಯಾಗೆ ಆವಾಗ ಬಂದಿರೋದು ಓಟು ಇಲ್ಲ ಅಂದ್ರೆ ಓಟೇ ಬರಲ್ಲ ನನ್ಗೆ ಅಂತ ಹತ್ತು ಅದು ಅವರು ಹೇಳ್ತಾರೋ ಆಮೇಲೆ ಇವರು ಯಾರು ಎಮ್ ಎಲ್ ಎ ತನ್ವೀರು ಅವರು ಏರಿಯಾಗ ನೋಡಲ್ಲ ಬೇಕಾದ್ರೆ ಬೇರೆಯವ್ರ ಏರಿಯಾಗ ನೋಡಿ ಹೆಂಗಿದೆ ಏರಿಯಾಗಳು ಅವರು ಅವ್ರ ಮನೆ ಏರಿಯಾ ನೋಡಿ ಹೆಂಗಿದೆ ಕಾರ್ಪೆಟರ್ ಸರಿಗಿಲ್ಲ ಮೇಡಮ್ ತೊಂದ್ರೆ ಕಾರ್ಪೆಟರ್ ಒಬ್ಬ ಸರಿ ಆಗ್ಬಿಟ್ರೆ ಏರಿಯಾ ಸರಿ ಹೋಗುತ್ತೆ ಅವನೇ ಮೇನ್ ಜಡೆ ಸರಿ ಇಲ್ಲ ಅಂದ್ರೆ ಮಿಕ್ಕಿದೆಲ್ಲ ಏನ್ ಮಾಡೋದು ಇವಾಗ ನಾನು ಒಂದ್ ಕೆಲ್ಸ ಒಬ್ಬ ಹುಡುಗನ್ ಬಿಟ್ಬಿಟ್ಟೆ ನಾನು ಮನೇಲಿ ಕುತ್ಕೋಬಿಟ್ರೆ ಕೆಲ್ಸ ಆಗ್ಬಿಡುತ್ತಾ ಅದು ನಾನು ಹೋಗಿ ನೋಡ್ಬೇಕು ಸ್ಪಾಟ್ ಏನ್ ಕೆಲ್ಸ ಆಗಿದೆ ಏನಾಗಿಲ್ಲ ಅಂತ ಈ ಮೋರಿ ಇದೆಲ್ಲ ಇದು ಇದು ವೇಸ್ಟ್ ಸರ್ ಮೋರಿಯಲ್ಲಿ ನಾವು ನೋಡೋದ ಪ್ರಕಾರ ತುಂಬಾನೇ ಕಷ್ಟ ಮೇಡಮ್ ಗಾಡಿ ಬಂದ್ಬಿಟ್ರೆ ಕಚ್ರಾನೇ ಹೋಗಲ್ಲ ಅಲ್ಲಿ ನೀವ್ ಯಾವಾಗಾದ್ರೂ ಹೋಗಿ ಪೌರ ಕಾರ್ಮಿಕರಿಗೆ ನಮ್ ಗಲ್ಲಿಯ ಕಳಿಸಿ ಅಂತ ಏನಾದ್ರೂ ಹೇಳಿದೀರಾ? ಹೇಳಿದೀನಿ. ಅವ್ರೇನ್ ಹೇಳಿದ್ರ ನನ್ ಕಾರ್ಪೆಟರ್ ಪರ್ಮಿಷನ್ ಇಲ್ವಲ್ಲ ನನ್ ಬರಲ್ಲ. ಅವ್ರು ಹೇಳಿದ್ರ ಇವಾಗ ನಾನು ಹೋದ ಮೇಲೆ ಬೇಜಾರ್ ಆಗಿದ್ರೆ ಅವ್ನ್ ಬರೋದು ಅವ್ನ್ ಬೇಜಾರ್ ಆಗ್ಲಿಲ್ಲ ಅಂದ್ರೆ ಎಲ್ಲಿಂದ ಬರ್ತಾರ ಅವ್ರು? ಇವಾಗ ಕಚ್ರ ಗಾಡಿ ಬಂದಿಲ್ಲ ಅಂದ್ರೆ ಎಲ್ಲಿ ತಗೊಂಡು ಹೋಗೋದು ಮನೆಯವ್ರ ಕಚ್ರ? ಏನ್ ಮಾಡೋದು ಅನ್ನೋ ಬರೀ ಪ್ರಾಬ್ಲಮ್ ಇರೋದಷ್ಟಕ್ಕೆ ಹಾಕೋದು ಅಲ್ಲಿ ಮೇಡಮ್ ಡ್ರೈನೇಜ್ ಪ್ರಾಬ್ಲಮ್. ಇವಾಗ ಒಂದ್ ಲೈನ್ ಹಾಕಾದ್ಮೇಲೆ ಆ ಕಡೆಯಿಂದ ಲೈನ್ ಹಾಕಿರೋದು ಯಾ ಕಡೆಯಿಂದ ಈ ಕಡೆಯಿಂದ ಲೈನ್ ಹಾಕಿಲ್ಲ ಅವರು ಆ ಕಡೆಯಿಂದ ಹಾಕಿರೋದ್ ಲೈನ್ ಅದನ್ನ ಎಷ್ಟು ಒಂದ್ ಅರ್ಧ ಲೈನ್ ಹಾಕೋರೆ ಅಲ್ಲಿಂದ ಲೈನ್ ಬಂದಿಲ್ಲ. ಇವಾಗ ಏನ್ ಮಾಡ್ತಾವ್ರೆ ಇದೇ ಮೋರಿ ಮೇಲೆ ಅವರು ಬರೀ ಬೆಡ್ಗಳು ಹಾಕ್ತಾವ್ರೆ ಅದಕ್ಕೆ ವಾಟ ಮಾಡೋದು ನೀರ್ ಹೋಗೋದು ಅದ್ ಮಾಡ್ತಾ ಇಲ್ಲ ಬರೀ ಬೆಡ್ ಹಾಕೋರೆ. ನೀವ್ ಎಷ್ಟ್ ವರ್ಷದಿಂದ ಆಗಿತ್ತು ಮೇಡಮ್ ಏರಿಯಾನೇ ಇರ್ಲಿಲ್ಲ ಅವಾಗ ಬಂದಿದ್ದು? ಸೊ ನಿಮ್ ಲೈನ್ ಅಲ್ಲಿ ಪ್ರಾಬ್ಲಮ್ ಇದೆಯಾ ಅಥವಾ ಬೇರೆ ಲೈನ್ ಮೇಡಮ್? ಫುಲ್ ಏರಿಯಾನೇ ಪ್ರಾಬ್ಲಮ್ ಇದೆ, ಫುಲ್ ಏರಿಯಾನೇ ಪ್ರಾಬ್ಲಮ್ ಇದೆ. ಕೇಳ್ತಾ ಹೇಳ್ತಾವ್ರಲ್ಲ ಅವರು ನನ್ಗೆ ಏರಿಯಾ ಮೇಲೆ ಇಷ್ಟ ಇಲ್ಲ ದೊಡ್ಡ ಕಾರ್ಪೊರೇಟರ್ ಹೇಳದ ಈ ಮಾತು ಅವರು ಹೇಳೋ ನಿಮ್ಮ ಮುಂದೆ ಬಂದು ಹೇಳಿದರಾ? ಎಷ್ಟು ಎಷ್ಟು ಸತಿ ಗಲಾಟೆ ಆಗಿದೆ ನಮ್ಮ ಮುಂದೆ ಎಲ್ಲರ ಮುಂದೆ ಹೇಳೋರೆ ಹೇಗ್ ಕೇಳಿದ್ರ ಬರಲ್ಲ ಅವ್ರ ಆಚೆ. ಸರ್ ನೀವೇ ಓಟ್ ಮಾಡೋರಲ್ವಾ ನಿಮ್ಗೆ ಆತರ ಹೇಳ್ತಾರ ಮೇಡಮ್? ಓ ಹೌದು ಮೇಡಮ್, ಅವ್ರಿಗೆ ಏನಂದ್ರೆ ಅವ್ರಿಗೆ ಆತರ ಇದ್ರೂ ಬಂದ್ ಮಾಡ್ಬೇಕಿತ್ತು ಅವ್ರಿಗೆ ಇಲ್ವಲ್ಲ ಇಷ್ಟ ಅವರು ಇಂಟ್ರೆಸ್ಟ್ ತಗೊಂಡು ಏನು ಕೆಲಸ ಮಾಡಲ್ಲ ಇವ್ರು ಸ್ವಾಮಿ ಅವ್ರ ಪರವಾಗಿಲ್ಲ ಮಾಡಿಸ್ತಾ ಇದ್ರು ಅವ್ರಿಗೆ ಇಲ್ಲಿ ಏರಿಯಾವ್ರು ಎಲ್ಲ ಗೆಲ್ಸಿದ್ರು ಮಾಡಿಸ್ತಾ ಇದ್ರು ಅವ್ರೇನಿಲ್ಲ. ಇವನೊಬ್ಬ ಏನು ಆಗೈತಲ್ಲ 5 ವರ್ಷ ಆಯ್ತಲ್ಲ 5 ವರ್ಷದಿಂದ ಏನಾಗಿದೆ ಇಲ್ಲಿ ಇಂಪ್ಲಿಮೆಂಟ್ ಅಭಿವೃದ್ಧಿ ಕೆಲಸ ಆಗಿಲ್ಲ ಏನು ಆಗಿಲ್ಲ ಅದೇನು ಫುಲ್ ಗಲಾಟೆ ಆಗ್ಬೇಕು ಎಲ್ಲಿ ಏಜ್ ಬ್ಲಾಕ್ ಅಲ್ಲಿ. ಸೊ ಎಲ್ಲರೂ ಕೂಡ ತೊಂದರೆಯಲ್ಲಿದ್ದಾರೆ ಅಂತ ನೀವು ಹೇಳ್ಕೊತೀರಾ? ಎಲ್ಲರೂ. ಥ್ಯಾಂಕ್ ಯು.